ಇರುವಾಗ ನೀವು ನಿಮ್ಮ ನೆಚ್ಚಿನ ಶೋಗಳನ್ನ ಎಂದಿಗೂ ಮಿಸ್ ಮಾಡಿಕೊಳ್ಳುವುದಿಲ್ಲ, ಅದು ಸಂಪೂರ್ಣ ಉಚಿತವಾಗಿ. ನಾನು ದೆವ್ವ ಅಲ್ಲ, ಮರ್ಯಾದೆಯಿಂದ ಇಲ್ಲಿದ್ರೆ ಸರಿ, ಇಲ್ಲ ಅಂದ್ರೆ ನಿನ್ನ ಕೊಂದು ಬಿಡ್ತೀನಿ. ಆಗ ನೀನೇ ದೆವ್ವ ಆಗಿ ಓಡಾಡ್ಬೇಕಾಗತ್ತೆ. ಹಾಗೆ ಮಾತ್ರ ಮಾಡ್ಬೇಡ. ನಾನು ನಿನ್ನ ಗುರುಜಿ ಗುರುಜಿ ಅಂತ ಕರೀತಾ ಇದ್ದಿದ್ದು ನೆನ್ಪಿಲ್ವೇನು? ನೀವು ಕಟ್ಟಕ್ಕಂದು 1 ವರ್ಷ ಆಗೋಯ್ತು, ನೀನಿನ್ನು ಸತ್ತಿಲ್ವೇನು? ನಾನ್ ಸತ್ತಿಲ್ಲ, ನೀನೇ ಯಾವ ರೀತಿ ಬೇಕಾದ್ರೂ ಪರೀಕ್ಷೆ ಮಾಡ್ಕೋಬಹುದು. ಅರೆ, ಕಾಲ್ ನೆಟ್ಟಿಗೆ ಇದೆ. ಮಾಯಾನು ಆಗ್ತಾ ಇಲ್ಲ ಅಂದ್ರೆ ನೀನ್ ಸತ್ತಿಲ್ವಾ? ಅಲ್ಲ, ಇದು ಹೇಗ್ ಸಾಧ್ಯ ಅಂತ? ಅದ್ ನಿನಗ್ ಬೇಕಾಗಿಲ್ಲ. ಬೇಕಾಗಿಲ್ಲ ಅಂದ್ರೆ ಏನ್ ಅರ್ಥ? ನೀನ್ ಸತ್ತು 1 ವರ್ಷ ಆಗಿದೆ ಅಂತ ಇಡೀ ಪ್ರಪಂಚನೇ ನಂಬಿದೆ. ನೀನ್ ಈ 1 ವರ್ಷ ಎಲ್ಲಿದ್ದೆ? ನಾವ್ ಜನರಿಗೋಸ್ಕರ ನರ್ಸ್ ಹುಡುಕ್ತಾ ಇದೀವಿ ಅಂತ ನಿನ್ಗೆ ಹೆಂಗ್ ಗೊತ್ತಾಯ್ತು? ನೀನ್ಯಾಕೆ ನರ್ಸ್ ವೇಷದಲ್ಲಿ ಬಂದಿದ್ಯಾ? ಅಯ್ಯೋ ಅಯ್ಯೋ ಅಯ್ಯೋ, ಅಖಿಲಕ್ಕ ಜನನೇ ನೋಡ್ಕೊಳಕ್ಕೆ ನಿನ್ನ ನೆಟ್ಟಿದಾರ? ಮೊದ್ಲೋಗಿ ನಾನು ಅಖಿಲಕ್ಕನ್ಗೆ ವಿಷಯ ಹೇಳ್ತೀನಿ ಹೇಳ್ತೀನಿ. ಹೇಳು ಅಖಿಲಂಗೆಲ್ಲಾನು. ಆದ್ರೆ ಅದರಿಂದ ನನಗೆಷ್ಟು ತೊಂದರೆ ಆಗುತ್ತೋ ಅದ್ರ 10 ಪಟ್ಟು ತೊಂದರೆ ನಿನಗಾಗತ್ತೆ. ನನಗಾ? ನನಗೆ ಯಾವ ತೊಂದರೆನೂ ಆಗಲ್ಲ. ಓಹೋ, ನಿನ್ ಕಂಟ್ರೋಲ್ ಅಲ್ಲಿ ಇಟ್ಕೋಬೇಕು ಅಂತ ಇದೆಯಾ ನನ್ನನ್ನು ಹೆದರ್ಸಿ? ಅದು ಮಾತ್ರ ಸಾಧ್ಯ ಇಲ್ಲ. ನನ್ನನ್ನ ನರ್ಸಾಗಿ ಈ ಮನೆಗೆ ಕರೆಸ್ತವ್ರು ಯಾರು? ನಾನೇ. ಅದಕ್ಕೆ ನೀಗ ನನ್ ಬಗ್ಗೆ ಎಲ್ಲ ಗೊತ್ತಿದ್ದು ಅಂದ್ರೆ ನಾನೇ ಅನುಷ್ಕಾ ಅಂತ ಗೊತ್ತಿದ್ದು ನನ್ನನ್ನ ಈ ಮನೆಗೆ ನೀನೇ ಕರ್ಸ್ದೆ ಅಂತ ಅಖಿಲಂಗ್ ಹೇಳ್ತೀನಿ. ನಿನ್ ಮನೆ ಹಾಳು ಬುದ್ಧಿ ಆ ಅಖಿಲಂಗೂ ಗೊತ್ತು, ಅದಕ್ಕೆ ಈ ವಿಷಯದಲ್ಲಿ ಅವ್ರು ನನ್ನನ್ನೇ ನಂಬೋದು. ಹೋಗಿ ಹೇಳು, ಇಬ್ರು ಒಟ್ಟಿಗೆ ಈ ಮನೆಯಿಂದ ಆಚೆ ಹೋಗೋಣ. ಹಂಗೆ ಲಗೇಜ್ ಪ್ಯಾಕ್ ಮಾಡ್ಕೊಂಡೇ ಹೋಗಿ ಹೇಳು, ಆಮೇಲೆ ಅದಕ್ಕೂ ಅವಕಾಶ ಇರಲ್ಲ. ಯಾಕೆ ಅಂದ್ರೆ ನೀನ್ ನನ್ ಬಗ್ಗೆ ಹೇಳ್ತಿದ್ದ ಹಾಗೆ ಹೊತ್ತು ಹಿಡಿದು ಆಚೆ ಆಗ್ತಾರಲ್ಲ. ನಾನೇ ನಿನ್ ಕೈಗೆ ಅಗ್ಗ ಕೊಟ್ಟು ನನ್ ಕೈನ ಕಟ್ಟಿಸ್ಕೊಂಡಿದ್ದೀನಿ ಅಂತ ಹೇಳ್ತಿದ್ಯಾ? ಅಗ್ಗ ಕಟ್ಟದವ್ರು ಯಾರು ಅಂತ ಹೇಳಿದ್ರೆ ಅಗ್ಗ ಕೊಟ್ಟವ್ರು ಯಾರು ಅನ್ನೋದು ಬಯಲಿಗೆ ಬರುತ್ತೆ. ಅರ್ಥ ಆಯ್ತು. ಈಗ ನಾನು ಏನ್ ಮಾಡ್ಬೇಕು? ನನ್ ಬಗ್ಗೆ ನಿನಗ್ ಗೊತ್ತಾಗಿದೆ ಅನ್ನೋ ಸತ್ಯ ನೀನ್ ಯಾರಿಗೂ ಹೇಳ್ಬಾರ್ದು. ಹೇಳಿದ್ರೆ ಇಲ್ಲ ಇಲ್ಲ, ನೋವೇ, ನಾನು ಯಾರ ಹತ್ರನು ಹೇಳಲ್ಲ. ಆದ್ರೆ ನಿನ್ ಉದ್ದೇಶ ಏನು? ನಿಮ್ಮಮ್ಮ ಸತ್ತೋದ್ಲು ಅಂತ ಈ ಅರಸನ್ ಕೋಟೆ ಮೇಲೆ ದ್ವೇಷ ಸಾಧಿಸೋದಕ್ಕೆ ಬಂದಿದ್ಯಾ? ಹೌದು. ಆದಿತ್ಯನ ಮದ್ವೆ ಆಗಿ ಈ ಮನೆನ ಸರ್ವನಾಶ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ, ಆದ್ರೆ ಆಗ್ಲಿಲ್ಲ. ಆದ್ರೆ ಅರಸನ್ ಕೋಟೆ ವಂಶನ ನಿರ್ವಂಶ ಮಾಡೋ ಉದ್ದೇಶ ಅಂತೂ ಬದಲಾಗಿಲ್ಲ. ನಿಮ್ಮಮ್ಮನೇ ಸತ್ತೋದ್ಲು, ನಿಮ್ಮ ಮಾವ ಬೇರೆ ಜೈಲಲ್ಲಿದ್ದಾನೆ, ಇನ್ಯಾರು ಬಲ ಇಟ್ಕೊಂಡು ನೀನ್ ಇದನ್ನೆಲ್ಲ ಮಾಡೋಕ್ಕಾಗುತ್ತೆ? ಅದೆಲ್ಲ ನಿಂಗೆ ಯಾಕೆ? ಅಲ್ಲ, ಹಿಂದೆ ಒಂದ್ಸಲ ಇದೇ ತರ ಬಂದು ಸತ್ತು ಬದುಕಿದೀಯಾ, ಮತ್ ಯಾಕೆ ಇದನ್ನೆಲ್ಲ ಮಾಡಿ ರಿಸ್ಕ್ ಮಾಡ್ಕೊಳ್ತೀಯ ಅಂತ. ನೀನಾಗೇ ಹೋದ್ರೆ ನಿನಗೂ ಒಳ್ಳೇದು ನನಗೂ ಒಳ್ಳೇದು ಅಂತ ಹೇಳ್ದೆ. ನನಗೆ ಬುದ್ಧಿ ಹೇಳೋದನ್ನ ಬಿಟ್ಟು ಹೇಳ್ದಷ್ಟು ಮಾಡು, ಇಲ್ಲ ಅಂದ್ರೆ. ಅರ್ಥಾಯ್ತು. ಫ್ರೆಂಡ್ಸ್, ದ ಡೆವಿಲ್ ಇಸ್ ಬ್ಯಾಕ್. ಇನ್ಮೇಲೆ ನಾನು ಕೈ ಕಟ್ ಬಾಯಿ ಮುಚ್ಚ.
ಚಿಕ್ಕತೆ ಚಿಕ್ಕತೆ ಏನಾಯ್ತು ಚಿಕ್ಕತೆ, ಯಾಕೆ ಹೀಗೆ ರೋಬೋ ಥರ ನಡ್ಕೊಂಡು ಹೋಗ್ತಾ ಇದ್ದೀರಾ? ಆವಾಗ ಆವಾಗ ಯಾವ ಭಾವನೆಯೂ ಇಲ್ದಿರೋ ರೋಬೋಟ್ ಥರ ಬದುಕ್ಬಿಡ್ಬೇಕು ಅಂತ ಅನ್ಸುತ್ತೆ. ನೀವು ಹೀಗಿದ್ರೆ ನೀವು ಅಂತ ಅನ್ಸೋದೇ ಇಲ್ಲ. ನಮ್ಮ ಚಿಕ್ಕತೆ ಅಂದರೆ ಹೇಗಿರಬೇಕು, ಪಟಾಕಿ ಥರ ಪಟ್ಪಟ ಅಂತ ಮಾತಾಡಿಕೊಂಡು ಮನೆ ತುಂಬ ಓಡಾಡ್ಕೊಂಡಿರಬೇಕು. ಆದರೆ ಅದು ಯಾರಿಗೂ ತೊಂದರೆ ಆಗುವಂಥ ಕೆಲಸ ಮಾತ್ರ ಆಗಿರಬಾರ್ದು. ಹಾಗೇನಾದರೂ ಆದರೆ ಅದು ನಿಮಗೂ ತೊಂದರೆ, ಅರಸನಕೋಟೆಗೂ ತೊಂದರೆ. ಅಯ್ಯೋ, ಇವಳು ಆ ನರ್ಸಮ್ಮ ಅಲ್ಲಲ್ಲ, ಅನುಷ್ಕಾ ಹೇಳಿದ್ದನ್ನೇ ಸ್ವಲ್ಪ ಸಾಫ್ಟ್ ಟೋನಲ್ಲಿ ಹೇಳ್ತಿದ್ದಾಳೆ ಅನ್ನಿಸ್ತಾ ಇದೆ ಫ್ರೆಂಡ್ಸ್. ಅಲ್ಲಿಗೆ ಯಾವ ಕಡೆಯಿಂದ ನೋಡಿದ್ರು ನಾನು ಅನುಷ್ಕಾ ಮ್ಯಾಟ್ರು ಓಪನ್ ಮಾಡಿದೆ ಬಾಯಿ ಮುಚ್ಕೊಂಡಿರೋದೇ ಒಳ್ಳೆಯದು ಅನಿಸುತ್ತೆ. ಆದರೂ ಕೆಲವೊಂದು ಸರಿ ನಮ್ಮ ಭಾವನೆಗಳು ನಮ್ಮ ಕಂಟ್ರೋಲ್ಗೆ ಸಿಗದೆ ನಮ್ಮನ್ನು ಆಟಾಡಿಸುತ್ತೆ. ಅದನ್ನು ನಾವು ಒಪ್ಕೊಳ್ಳೇಬೇಕು. ಜೀವನ ನಾವು ಅಂದ್ಕೊಂಡಂಗೆ ನಡೆಯಲ್ಲ ಅನ್ನೋದು ನಿಜವಾಗ್ಲೂ ಸತ್ಯ. ಈಗ ನಮ್ಮ ಪಾರ್ವತಿ ಅಕ್ಕನ ವಿಷಯನೇ ತಗೊಳ್ಳಿ. ಅತ್ತೆ ಅವ್ರ ಬಗ್ಗೆ ತಪ್ಪು ತಿಳ್ಕೊಂಡು ಕೋಪ ಮಾಡಿಕೊಂಡ್ರು. ಇನ್ನು ಯಾವತ್ತೂ ಅತ್ತೆ ಅಕ್ಕ ಭಾವನ ಸಂಬಂಧ ಸರಿನೇ ಹೋಗೋದಿಲ್ವೇನೋ ಅಂತ ಅಂದ್ಕೊಂಡಿದ್ವಿ. ಆದರೆ ನಮಗೆ ಗೊತ್ತಿಲ್ಲದ ಹಾಗೆ ಅತ್ತೆ ರಾಣನ ಬಗ್ಗೆ ಪತ್ತೆ ಹಚ್ಚಿದ್ರು, ಸತ್ಯನ ಕಂಡುಕೊಂಡ್ರು. ಆಮೇಲೆ ರಾತ್ರಿ ಕಳೆದು ಬೆಳಗಾಗೋ ಅಷ್ಟರಲ್ಲಿ ಅವರೇ ಪಾರ್ವತಿ ಅಕ್ಕನ ಮನೆಗೆ ಕರ್ಕೊಂಡು ಬರೋ ನಿರ್ಧಾರ ಮಾಡಿದ್ರು. ಹಾಗೆ ಕರ್ಕೊಂಡು ಬಂದರು ಕೂಡ. ಅದಾದಮೇಲೆ ಮತ್ತೆ ಎಲ್ಲ ಸರಿ ಹೋಯಿತು. ಇನ್ನೇನಿದ್ರು ನಮ್ಮ ಜೀವನ ಹಾಲು ಜೇನಿನ ಥರ ಇರುತ್ತೆ ಅಂತ ಎಷ್ಟು ಖುಷಿ ಪಡ್ತಾ ಇದ್ವಿ. ಆದರೆ ಅಷ್ಟರಲ್ಲಿ ಏನಾಯಿತು ಅಂತ ನಿಮಗೆ ಗೊತ್ತಲ್ವಾ? ಈಗ ಆಗೋಗಿರೋದ್ರ ಬಗ್ಗೆ ಯೋಚನೆ ಮಾಡಿ ಏನಮ್ಮ ಪ್ರಯೋಜನ? ಈಗ ಯಾವುದು ನಮ್ಮ ಕೈಲಿಲ್ಲ. ಬಾಯಿ ಮುಚ್ಕೊಂಡಿದ್ರೇನೆ ಈಗ ಜೀವನ. Z5 ಆಪ್ ಡೌನ್ಲೋಡ್ ಮಾಡಿ ಎಲ್ಲಾ ಸಂಚಿಕೆಗಳನ್ನು ಸಂಪೂರ್ಣ ಉಚಿತವಾಗಿ ನೋಡಿ.